ಹರಾಟ ಪ್ರಾಧಿಕಾರವನ್ನು ರಚನೆ ಮಾಡಿರುವ ಸರ್ಕಾರ ಯಾವುದೇ ಒತ್ತಡ ಮಾಡಿದ್ರು ಅವರು ಹಿಂದಕ್ಕೆ ಪಡೆಯುವ ಸೂಚನೆ ತೋರಿಸ್ತಾ ಇಲ್ಲ ಇದು ನಾವು ಈ ತಿಂಗಳು ಎಲ್ಲ ಕಡೆ ಚಳವಳಿಯನ್ನ ಶುರು ಮಾಡ್ತಾ ಇದ್ದೀವಿ ಇದು 9ನೇ ತಾರೀಕಿನವರೆಗೂ ಕರ್ನಾಟಕದ ಉದ್ದಗಲಕ್ಕೂ ಎಲ್ಲ ರೈಲ್ವೆ ನಿಲ್ದಾಣದ ಮುಂದೆ ಪತ್ರಿಕಾ ಪ್ರತಿನಿಧಿಗಳನ್ನು ಭೇಟಿ ಮಾಡ್ತೀವಿ ಜನವರಿ 9 ಇಡೀ ಕರ್ನಾಟಕ ರಾಜ್ಯಾದ್ಯಂತ ರೈಲ್ ಬಂದ್ ಸುಮಾರು 500 ಕಡೆ ಇಡೀ ರಾಜ್ಯದ ಉದ್ದಗಲಕ್ಕೂ ರೈಲ್ವೆ ಅಳಿಯ ಮೇಲೆ ಕುಳಿತು ಸತ್ಯಾಗ್ರಹ ಮಾಡಬೇಕು ಅನ್ನೋದು ತೀರ್ಮಾನ ರೈಲುಗಳನ್ನು ಓಡಿಸುವಾಗ ಎಚ್ಚರದಿಂದ ಇವರು ಓಡಿಸಬೇಕು ಎಲ್ಲಿಯಂದ್ರೆ ಅಲ್ಲಿ ಕೂತ್ಕೊಳ್ತಾರೆ ಈಗ 500 ಅಂತ ಹೇಳಿದೀವಿ ಅದು ಮುಂದೆ 1000 ಸ್ಥಳಗಳಾದರೂ ಆಗಬಹುದು ಇದು ರೈಲ್ವೆ ಇಲಾಖೆ ವಿರುದ್ಧ ಅಲ್ಲ ತನ್ನ ಒಂದು ನೀತಿಯನ್ನು ಬಿಡಬೇಕು ಮರಾಠ ನ್ಯಾಯ ಮಂಡಳಿ ಮರಾಠ ಮಂಡಳಿಯನ್ನ ಪ್ರಾಧಿಕಾರವನ್ನು ಮಾಡೋದರಿಂದ ಕನ್ನಡಿಗರಿಗೆ ಬಾರಿ ಅಪಾಯ ಇದೆ ಬೆಳಗಾವಿ ಕನಪುರ ಕಾರವಾರ ಇದೆಲ್ಲವನ್ನು ಮಹಾರಾಷ್ಟ್ರ ಸೇರಿಸಬೇಕು ಅಂತ ಹೇಳಿ ಸುಪ್ರೀಂ ಕೋರ್ಟ್ ನಲ್ಲಿ ನ್ಯಾಯಾಲಯದಲ್ಲಿ ನಮ್ಮ ದಾವೆ ಇದೆ ಅವರು ನಮ್ಮ ಮೇಲೆ ಒಂದು ರೀತಿ ದಾಳಿಗೆ ಹೊರಟಿದ್ದಾರೆ ಯಾವ ಕಾರಣಕ್ಕೂ ಬೆಳಗಾವಿಯನ್ನು ಬಿಡೋದಿಲ್ಲ ಅಂತ ಹೇಳಿ ಇಂತ ಪರಿಸ್ಥಿತಿಯಲ್ಲಿ ಯಡಿಯೂರಪ್ಪ ತೋರ ಸರ್ಕಾರ ಯಾವುದೇ ಚಿಂತನೆ ಮಾಡದೆ ಶಾಸನಸಭೆಯಲ್ಲೂ ಚರ್ಚೆ ಮಾಡದೆ ಮಂತ್ರಿಮಂಡಲದಲ್ಲೂ ಚರ್ಚೆ ಮಾಡದೆ ಸರ್ವಪಕ್ಷಗಳ ಸಭೆಯಲ್ಲೂ ಚರ್ಚೆ ಮಾಡದೆ ತಾವೇ ಮರಾಠಿ ಪ್ರಾಧಿಕಾರವನ್ನು ತ್ರಿಯ ಸ್ಥಾನಮಾನವನ್ನು ಕೊಟ್ಟು ಅಲ್ಲಿ ಮರಾಠಿ ಪ್ರಾಧಿಕಾರ ಇದು ಪ್ರಪ್ರಥಮ ಕರ್ನಾಟಕದ ಇತಿಹಾಸದಲ್ಲಿ ಕರ್ನಾಟಕ ಏಕೀಕರಣ ಆದ ಮೇಲೆ ಪರಭಾಷೆಯ ಒಂದು ಪ್ರಾಧಿಕಾರ ಕನ್ನಡದ ನೆಲದಲ್ಲಿ ಕರ್ನಾಟಕದಲ್ಲಿ ಅವರಿಗೆ ಸಾಂಸ್ಕೃತಿಕವಾದ ಹಿನ್ನೆಲೆ ಇಲ್ಲ ಗಡಿನಾಡದ ಬಗ್ಗೆ ಅವರಿಗೆ ಪ್ರಾಮಾಣಿಕತೆ ಇಲ್ಲ ಚಿಂತನೆ ಇಲ್ಲ ಕನ್ನಡ ಬೆಳೆಯುವ ಬಗ್ಗೆ ಚಿಂತನೆ ಇಲ್ಲ ಇದು ತಮಗೆ ಹೇಳ್ತೀನಿ ಸುಮಾರು 2 ವರ್ಷದ ಹಿಂದೆ 3 ವರ್ಷದ ಹಿಂದೆ ತಿರುವಳ್ಳೂರು ಪ್ರತಿಮೆಯನ್ನು ಬೆಂಗಳೂರು ತೆಗೆದುಕೊಂಡು ಬಂದರು ನಾವೆಲ್ಲ ವಿರೋಧ ಮಾಡಿದ್ರು ನಮ್ಮನ್ನು ಆಸ್ತಾ ಜೈಲಿನಲ್ಲಿ 4 ದಿವಸ ಇಟ್ಟಿದ್ರು ಆ ಸಮಾರಂಭ ಆಗೋವರೆಗೂ ಕರುಣಾನಿಧಿಯವರು ಬಂದು ಉದ್ಘಾಟನೆ ಮಾಡಿದ್ರು ಯಡಿಯೂರಪ್ಪನವರು ಈ ರೀತಿ ಒಟ್ಟಿದ್ದಾರೆ ಇದರ ವಿರುದ್ಧ 9ನೇ ತಾರೀಖು ಜನವರಿ ರಾಜ್ಯದ ಉದ್ದಗಲಕ್ಕೂ ರೈಲ್ ಬಂದ್ ಇದರ ಜೊತೆಗೆ ಇವತ್ತು ಬೆಳಗಾವಿಯಲ್ಲಿ ಕನ್ನಡ ಧ್ವಜವನ್ನು ಹಾಕೋದಕ್ಕೆ ಕನ್ನಡ ಪರ ಸಂಘಟನೆಗಳು ತಯಾರಾಗಿರುವಾಗ ಅವರನ್ನ ಬಂಧಿಸಿ ಕನ್ನಡ ಧ್ವಜ ಹಾಕೋದಕ್ಕೆ ಬಿಡದೆ ದೊಡ್ಡ ದಾಂಧಲೆಯನ್ನು ಮಾಡಿದ್ದಾರೆ ನಾವು
ಯಾವುದೇ ಕಾರಣಕ್ಕೂ ಹಿಂದೆ ಹೋಗ ಪ್ರಶ್ನೆ ಇಲ್ಲ. ಕನ್ನಡ ಪರ ಸಂಘಟನೆಗಳಿಗೆ ನಾನು ಪ್ರಾಮಾಣಿಕವಾಗಿ ಹೇಳ್ತೀನಿ, ಯಾವುದೇ ಕಾರಣಕ್ಕೂ ಕನ್ನಡ ಧ್ವಜ ಹಾಕಲೇಬೇಕು. ಹಿಂದೆ ಸರಿಯುವ ಪ್ರಶ್ನೆ ಇಲ್ಲವೇ ಇಲ್ಲ.